ಹಾಯ್ ಹಲೋ, ಇದು ಬುಧವಾರದ ಮಿನಿ ವ್ಲಾಗು. ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಆಮ್ಲ ಜ್ಯೂಸ್ ಮಾಡ್ಕೊಂಡು ಕುಡಿದೆ. ತಿಂಡಿಗೆ ನಾನು ಕೊರಲೆ ಅಕ್ಕಿದು ಕಿಚಡಿ ಮಾಡಿದ್ದೆ. ತಿಂಡಿ ಆದ ತಕ್ಷಣ ನಮ್ಮ ನಾದಿನಿಗೆ ತಿಂಡಿ ಹಾಕ್ಕೊಟ್ಟು, ಆಮೇಲೆ ಅವ್ರ ಯಜಮಾನ್ರು ಬಂದರು, ಅವರಿಗೂ ತಿಂಡಿ ಹಾಕ್ಕೊಟ್ಟು, ಅವ್ರಿಗೆ ತಗೊಂಡೋಗೋಕ್ಕೆ ಸಂಜೆ ಮಾಡಿದ್ದು ಮೊಳಕೆ ಹುಳಿ ಕಾಳು ಸಾಂಬಾರಿತ್ತು. ಅನ್ನ ಸಾಂಬಾರು ಹಾಕ್ಬಿಟ್ಟು ರಾಗಿ ಹಾಕ್ಸ್ಕೊಬಂದಿದ್ದನ್ನು ಹಿಡಿದು ಬಾಕ್ಸ್ಗೆ ತುಂಬ್ಕೋಬೇಕಾಗಿತ್ತು. ಇನ್ನು ಪಾಪು ಮಲಗಿದ್ದ ಅಂತೇಳ್ಬಿಟ್ಟು ಮೈ ತೊಳ್ಕೊಂಡು ಕುಚ್ಚು ಹಾಕೋದನ್ನು ಕಲ್ತ್ಕೊತಾ ಇದ್ದೀನಿ ನಾನಿವಾಗ. ಬೇಸಿಕ್ಕು ನನಗೆ ಬೇಬಿ ಕುಚ್ಚೆಲ್ಲ ಬರುತ್ತೆ, ಬಟ್ ಈ ಥರ ಕ್ರೋಶದಲ್ಲಿ ಹಾಕೋದು ಬರ್ತಿರ್ಲಿಲ್ಲ. ನನ್ನ ಫ್ರೆಂಡ್ ನನಗೆ ಕಲಿಸ್ಬಿಟ್ಟೋದ್ಲು, ಸೊ ನಾನು ಹಾಕ್ತಾಯಿದ್ದೀನಿ. ಇನ್ನು ಪಾಪು ಎದ್ದ ಅಂತೇಳ್ಬಿಟ್ಟು ಪಾಪುಗೆ 1 ಸ್ಪೂನು ಹೆಸ್ರುಬೇಳೆ, 1 ಸ್ಪೂನ್ ಮಸೂರ್ ದಾಲು, ಸ್ವಲ್ಪ ಬಟಾಣಿ, 2 ಸ್ಪೂನ್ ಅಕ್ಕಿ ಮತ್ತು ಕ್ಯಾರೆಟು ನೆನೆಸಿದ್ದೆ. ಅದನ್ನು ಒಂದು ಚಿಕ್ಕ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು 1 ಪೀಸ್ನಷ್ಟು ಪನ್ನೀರನ್ನ ಆ್ಯಡ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡಿಕೊಂಡು ನಾವು ದೋಸೆ ಹಾಕೋಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಇರುತ್ತೋ ಬ್ಯಾಟರು, ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ನೀವು ನೋಡ್ತಾ ಇರ್ಬೋದು. ಆಮೇಲೆ ನಾನು ಫಸ್ಟು ಪ್ಯಾನ್ ಮೇಲೆ ಹಾಕೋಕ್ಕಂತ ಹೋದೆ, ಅದನ್ನು ಸ್ಕ್ರಬ್ಬರ್ ಹಾಕಿ ಜೋರಾಗಿ ಉಜ್ಜಿದೆ ಅಂತೇಳ್ಬಿಟ್ಟು ಕೆಟ್ಟಿತ್ತು ಅನಿಸುತ್ತೆ, ಅದು ಬರಲಿಲ್ಲ. ಆಮೇಲೆ ಪಡ್ಡು ಹಾಕೋಣ ಅಂತ ನೋಡಿ ಪಡ್ಡೂ ಬರಲಿಲ್ಲ. ಎಲ್ಲ ಹದ್ವಾನ ಇಡಿಸಿ ಅದಾದಮೇಲೆ ಕ್ಯಾಸ್ಟ್ ಐರನ್ ತವಾನ ಇಟ್ಟು ಪುಟ್ಟದಾಗಿ ಈ ಥರ ದೋಸೆ ಹಾಕಿ ಮೇಲೆ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಆದಮೇಲೆ ಒಂದು ಪ್ಲೇಟ್ಗೆ ತೆಗೆದು ಅವನಿಗೆ ಫಿಂಗರ್ ಫುಡ್ ಥರ ತಿನ್ನಲಿ, ನಾನು ತಿನ್ನಿಸೋದು ಬೇಡ ಅಂತ ಕೊಟ್ಟೆ. ಅವನೇನು ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ. ಸ್ವಲ್ಪ ತೆಳುವಾಗಿ ಹಾಕ್ಕೋಬೇಕು ಇದನ್ನು. ನಾವು ಸ್ವಲ್ಪ ದಪ್ಪ ಹಾಕ್ಕೊಂಡ್ರೆ ಅದು ಒಳಗಡೆ ಎಲ್ಲ ಬೆಂದಿರಲ್ಲ ಇನ್ನೂ. ನೋಡಿ, ಅದು ಇನ್ನೂ ಸ್ವಲ್ಪ ಬೆಂದಿಲ್ಲ ಅಂತ ಅನಿಸ್ತು. ನಾನು ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತೆಗಿತಾಯಿದ್ದೀನಿ. ತೆಗೆದ್ಬಿಟ್ಟು ಅವನಿಗೆ ಕೊಟ್ಟೆ. ಅವನು ಎಲ್ಲ ಆಡಿಕೊಂಡು ತಿಂದ, ಸ್ವಲ್ಪ ಪರವಾಗಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಮಕ್ಳಿಗೂ. ನಾನು ಮಸೂರ್ ದಾಲು ಅದೆಲ್ಲನೂ ನಾನು ಬಳಸ್ತಾ ಇರಲಿಲ್ಲ ಫಸ್ಟು. ಪನ್ನೀರೆಲ್ಲ ನಾನು ಇವತ್ತೇ ಫಸ್ಟ್ ಟೈಮ್ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಮತ್ತು ನಾವು ಮಕ್ಕಳಿಗೇನಾದರೂ ಹೊಸ್ದಾಗಿ ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂತಂದರೆ ಮಧ್ಯಾಹ್ನನೇ ಟ್ರೈ ಮಾಡಬೇಕು. ಯಾಕಂದರೆ ಕೆಲವೊಂದು ಇಂಗ್ರೀಡಿಯೆಂಟ್ಸು ಮಕ್ಕಳಿಗೆ ಅಲರ್ಜಿ ಇರುತ್ತೆ. ಏನಾದರೂ ಅಲರ್ಜಿ ಆಗೋಂಗಿದ್ರೆ ಮಧ್ಯಾಹ್ನ ಆದರೆ ನಾವು ಈಸಿಯಾಗಿ ನೋಟಿಸ್ ಮಾಡ್ಬೋದು.